ನಿಮ್ಮ ಅಶ್ವಿನಿ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಅಶ್ವಿನಿ ಇಸ್ ಅರಿವು. ಇವತ್ತು ನಾನು ನಿಮಗೆ ನಮ್ಮನೆ ಫ್ರಿಜ್ನ ಹೇಗೆ ನಾನು ಆರ್ಗನೈಸ್ಡ್ ಆಗಿ ಇಟ್ಕೊಂಡಿದ್ದೀನಿ, ಹಾಗೆಯೇ ಫ್ರಿಜ್ನ ಆರ್ಗನೈಸ್ಡ್ ಆಗಿ ಇಟ್ಕೊಳ್ಳೋದಕ್ಕೆ ಕೆಲವು ಟಿಪ್ಸ್ ಆ್ಯಂಡ್ ಐಡಿಯಾಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಹಾಗಿದ್ರೆ ಫ್ರಿಜ್ ಆರ್ಗನೈಸೇಷನ್ ಬಗ್ಗೆ ನೋಡ್ಕೊಂಬರೋಣ. ಓಕೆ ಫ್ರೆಂಡ್ಸ್, ನಾನು ಯೂಸ್ ಮಾಡ್ತಾ ಇರೋಂಥ ಫ್ರಿಜ್ಜು ವರ್ಲ್ಪೂಲ್ ಕಂಪ್ನಿದು. ಈಗ ನಾನು ಈ ಫ್ರಿಜ್ ಒಳಗಡೆ ಯಾವ ರೀತಿ ಆರ್ಗನೈಸ್ಡ್ ಆಗಿ ಇಟ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಕೊಡೋಂಥ ಕೆಲವು ಟಿಪ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು, ಅಥವಾ ನಾನು ಜೋಡಿಸ್ಕೊಂಡಿರುವಂಥ ಸಿಸ್ಟಮ್ ಆಗಿರಬಹುದು, ನಿಮಗೆ ಯೂಸ್ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟು ಈಗ ಡೋರಲ್ಲಿ ಏನಿಟ್ಟಿದ್ದೀನಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ಫಸ್ಟ್ ರೋನಲ್ಲಿ ಕೆಲವು ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಫಸ್ಟು ಇಲ್ಲಿ ನಾನು ಕಡಲೆ ಮಿಠಾಯಿನ ಇಟ್ಟಿದ್ದೀನಿ. ಅಂದರೆ ಇದು ಆಲ್ಮೋಸ್ಟ್ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಏನಕ್ಕಂದರೆ ಇವಾಗ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಏನೋ ತಿನ್ನೋ ಬದಲು ಈ ರೀತಿನ ಒಂದು ಸ್ವಲ್ಪ ತಿನ್ನೋದ್ರಿಂದ ಬೆಸ್ಟ್ ಅಂತ ನಾನು ಅಂದ್ಕೊಳ್ತೀನಿ. ಸೊ ಅದಕ್ಕೆ ನಾನು ಇದನ್ನು ಸ್ಟೋರ್ ಮಾಡಿದ್ದೀನಿ. ಆ್ಯಂಡ್ ಅಷ್ಟೇ ಅಲ್ಲ, ಮಕ್ಕಳೇನಾದರೂ ಚಾಕ್ಲೇಟ್ಸ್ ಅಥವಾ ಏನಾದ್ರು ತಿನ್ನಬೇಕು ಅಂತ ಅನಿಸಿದಾಗ ನಾನು ಆಲ್ಮೋಸ್ಟ್ ಇದನ್ನೇ ಪ್ರಿಫರ್ ಮಾಡ್ತೀನಿ ಕೊಡೋದಕ್ಕೆ. ಅದಾದಮೇಲೆ ಈ ರೀತಿ 3 ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಬಟರ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನಾನು ಬಟರ್ನು ಕೂಡ ತುಂಬ ಯೂಸ್ ಮಾಡ್ತೀನಿ, ಸೊ ಅದಕ್ಕೆ ಬಟರ್ನ ಸ್ಟೋರ್ ಮಾಡಿದ್ದೀನಿ. ಅದಾದಮೇಲೆ ಇನ್ನೊಂದು ಬಾಕ್ಸು ಅದೇ ಥರ ಇದನ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ನಾನು ಈ ಬಾಕ್ಸಲ್ಲಿ ಮಯೋನೀಸ್ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದಾದಮೇಲೆ ಚಟ್ನಿ ಪುಡಿ ಬರುತ್ತಲ್ಲ, ಅದನ್ನು ಸ್ಟೋರ್ ಮಾಡಿಟ್ಟಿದ್ದೀನಿ. ನಾನು ಆಲ್ಮೋಸ್ಟು ಫ್ರಿಜ್ಜಲ್ಲಿ ಇಡೋದಕ್ಕೆ ಗ್ಲಾಸ್ ಅಥವಾ ಪ್ಲಾಸ್ಟಿಕ್ ಐಟಮ್ನೇ ಯೂಸ್ ಮಾಡ್ತೀನಿ. ಸ್ಟೀಲೆಲ್ಲ ಇಡೋದು ಅಷ್ಟು ಗುಡ್ ಅಲ್ಲ ಫ್ರಿಜ್ ಒಳಗಡೆ. ಸೊ ಆದ್ದರಿಂದ ನಾನು ಗ್ಲಾಸ್ ಹಾಗೂ ಪ್ಲಾಸ್ಟಿಕ್ ಮೆಟೀರಿಯಲ್ನೇ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ನೋಡಿ, ಮಿಡಲಲ್ಲಿ ನಾನು ಜ್ಯೂಸ್ ಹಾಗೂ ಕೆಲವು ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಈ ಜ್ಯೂಸ್ ಏನಕ್ಕೆ ಅಂತಂದರೆ ನಮ್ಮ ಬಾಡಿಗೆ ಲಿಕ್ವಿಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಕಾರಣ ನಾನು ಮಿಡಲಲ್ಲಿ ಆಫ್ಟರ್ ಬ್ರೇಕ್ಫಾಸ್ಟು ನಾನು ಜ್ಯೂಸ್ನ ತೊಗೊಳ್ತೀನಿ. ಸೊ ಆ ಕಾರಣ ಯಾವಾಗಲೂ ನಮ್ಮ ಮನೇಲಿ ಜ್ಯೂಸ್ನ ಸ್ಟೋರ್ ಇಟ್ಟಿರ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸಿದ್ನಲ್ಲ ಖರ್ಜೂರದ ಉಂಡೆಗಳು, ಅದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ರೆಡಿ ಇತ್ತು, ಸೊ ಅದಕ್ಕೆ ಇದನ್ನು ಹಾಕಿದ್ದೀನಿ. ಇದು ಖಾಲಿ ಆಯಿತು ಅಂತಂದರೆ ನಾನು ರಾಗಿಯಿಂದ ಉಂಡೆ ಮಾಡಿ ಇಟ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಈ ಬಾಕ್ಸಲ್ಲಿ ನಾನು ಯಾವುದಾದ್ರೂ ಹೋಮ್ ಮೇಡ್ ಉಂಡೆಗಳೇನಾದರೂ ಬರುತ್ತಲ್ಲ, ಲಡ್ಡುಗಳು, ಅದನ್ನು ಮಾಡಿ ಇಟ್ಕೊಂಡಿರ್ತೀನಿ. ಏನಾದರೂ ನಮಗೆ ತಿನ್ನಬೇಕು ಅಂತ ಅನಿಸಿದಾಗ ಆಲ್ಮೋಸ್ಟ್ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಮಕ್ಕಳಿಗೆ ಆಗಿರಬಹುದು, ನಮಗೆ ಆಗಿರಬಹುದು, ಇದನ್ನು ತಿಂತೀವಿ. ಅದಾದಮೇಲೆ ಅದೇ ರೀತಿ ಒಂದು ಗ್ಲಾಸ್ ಜಾರಲ್ಲಿ ಮೊಸರನ್ನ ಹಾಕಿಟ್ಕೊಂಡಿದ್ದೀನಿ. ಮೊಸರು ಕೂಡ ನಾವು ಡೈಲಿ ಯೂಸ್ ಮಾಡ್ತೀನಿ. ನೈಟ್ ಟೈಮ್ ಅಲ್ಲ, ಆಫ್ಟರ್ನೂನ್ ಒಂದೊತ್ತು ನಾವು ಮೊಸರನ್ನ ತೊಗೊಳ್ತೀವಿ. ಸೊ ಆ ಕಾರಣಕ್ಕೆ ಮೊಸರು ಕೂಡ ಯಾವಾಗಲೂ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಅದಾದಮೇಲೆ ಅದೇ ರೀತಿ ಒಂದು ಜಾರಲ್ಲಿ ಬೆಲ್ಲನ ಸಣ್ಣದಾಗಿ ಕುಟ್ಟಿ ಪುಡಿ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ನಾನು ಸಮ್ಟೈಮ್ಸ್ ಕಾಫಿಗಾಗಿರಬಹುದು ಅಥವಾ ಓಟ್ಸ್ ರೆಸಿಪಿ ಏನಾದರೂ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ದಿನದಲ್ಲಿ ಒಂದೊತ್ತು ನಾನು ಓಟ್ಸ್ನ ತೊಗೊಳ್ತೀನಿ. ಸೊ ಆ ಕಾರಣಕ್ಕೆ ನಾನು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಮೇಲ್ಗಡೆ ರೋಗ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಇಲ್ಲೂ ಕೂಡ ನಾನು ಸ್ವಲ್ಪ ಸಣ್ಣದು ಗ್ಲಾಸ್ ಜಾರ್ಗಳನ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸೋಂಪು ಅಂತ ಬರುತ್ತಲ್ಲ, ಅದು ಈಗ ಇಟ್ಟಿದ್ದೀನಿ. ಇದಿಲ್ಲ ಖಾಲಿ ಆಯಿತು ಅಂತಂದರೆ ಈ ಪಂಪ್ಕಿನ್ ಸೀಡ್ ಆಗಿರಬಹುದು, ವಾಟರ್ ಮೆಲನ್ ಸೀಡ್ ಆಗಿರಬಹುದು, ಆ ರೀತಿ ಸೀಡ್ಸ್ಗಳನ್ನ ಇಡ್ತೀನಿ. ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಅಥವಾ ಮಗುಗೆ ಒಂದು 11 o'clock ಅಥವಾ ಈವ್ನಿಂಗ್ ಟೈಮಲ್ಲಿ ನಾನು ಇದನ್ನು ಹಾಕ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ಯಾವಾಗಲೂ ಈ ಜಾರಲ್ಲಿ ಸ್ವಲ್ಪ ಚಾಕ್ಲೇಟ್ಸ್ಗಳನ್ನ ಇಟ್ಟಿರ್ತೀನಿ. ಈಗ ನಾನು ವಿಕ್ಸ್ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಕೆಲವೊಂದು ಮಸಾಲೆ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಚಟ್ನಿ ಪುಡಿ ಒಂದು 2 ಟೈಪ್ ಇದೆ. ಅದಾದಮೇಲೆ ಬ್ಲ್ಯಾಕ್ ಸಾಲ್ಟ್ ಇಟ್ಟಿದ್ದೀನಿ. ಅದಾದಮೇಲೆ ಈ ಕೆಂಪಲ್ ಸಕ್ಕರೆ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಏನಾದರೂ ನನ್ನ ಮಗಳು ಚಾಕ್ಲೇಟ್ಸ್ ತಿನ್ಬೇಕು ಅಥವಾ ಏನಾದರೂ ಬೇಕು ಅಂತಂದಾಗ ಫಸ್ಟ್ ನಾನು ಅದನ್ನು ಎತ್ಕೊಡ್ತೀನಿ. ಅದನ್ನು ತಿಂದಿಲ್ಲ ಅಂದರೆ ಬೇರೆ ಆಪ್ಷನ್ಗೆ ಹೋಗ್ತೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಟ್ಕೊಂಡಿದ್ದೀನಿ. ಫುಲ್ ಡೋರಲ್ಲಿ ಕೆಳಗಡೆ ನಾನು ಪಿಕಲ್ನ ಸ್ಟೋರ್ ಮಾಡಿದ್ದೀನಿ. ಫಸ್ಟು ಯಾವಾಗಲೂ ನಮ್ಮಲ್ಲಿ 2 ರಿಂದ 3 ವೆರೈಟಿ ನಾನು ಪಿಕಲ್ನ ಸ್ಟೋರ್ ಮಾಡಿರ್ತೀನಿ. ಅದಾದ ನಂತರ ನೆನ್ನೆ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ವಿಳ್ಯದೆಲೆಯಿಂದ ಒಂದು ಹೆಲ್ದಿ ಪೌಡರ್ ಅಂತ. ಅದನ್ನು ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಕೆಳಗಡೆ ಮಿಲ್ಕ್ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದಾದ ನಂತರ ನಾರ್ಮಲ್ ಒಂದು ಜ್ಯೂಸ್ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಡೋರಲ್ಲಿ ನಾನು ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ಈ ಡೋರಲ್ಲೇ ಆಗಿರ್ಬೋದು, ಒಳಗಡೆನೇ ಆಗಿರಬಹುದು, ಪ್ಲಾಸ್ಟಿಕ್ ಹಾಗೂ ಗ್ಲಾಸ್ ಮೆಟೀರಿಯಲ್ನೇ ನಾನು ಯೂಸ್ ಮಾಡಿರೋದು ಸ್ಟೋರ್ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಫ್ರಿಜ್ ಒಳಗಡೆ ಹೇಗೆ ಇಟ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ನೋಡೋಣ. ಫಸ್ಟ್ ನಾನು ಫುಲ್ ಮೇಲ್ಗಡೆ ಫ್ಲವರ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಾಕ್ಸ್ನ ಯೂಸ್ ಮಾಡಿ ಇದರೊಳಗಡೆ ದೇವರಿಗೆ ಯೂಸ್ ಮಾಡುವಂಥ ಫ್ಲವರ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾನು ಒಂದು ಪ್ಲಾಸ್ಟಿಕ್ ಟ್ರೇನಲ್ಲಿ ಬಟರು, ಪನ್ನೀರ್, ಚೀಸ್ ಹಾಗೆ ಮಯೋನೀಸು ಇದನ್ನೆಲ್ಲ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಅದರಲ್ಲಿ ಎಕ್ಸ್ಟ್ರಾ ಏನಿರುತ್ತೋ ಅದನ್ನೆಲ್ಲ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದೊಂದು ಸ್ಮಾಲ್ ಟ್ರೇ ಇದೆ. ಇದರಲ್ಲಿ ಕಸೂರಿ ಮೇಥಿ ಆಗಿರ್ಬೋದು, ಕೆಲವು ಮಸಾಲಾ ಐಟಮ್ಸ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ.
ಅದ್ರ ಕೆಳಗಡೆ ಬಂತು ಅಂದ್ರೆ ಅದಾದ್ಮೇಲೆ ಒಂದು ಗ್ಲಾಸ್ ಕಂಟೈನರ್ ಅಲ್ಲಿ ಸ್ವಲ್ಪ ನೀರ್ ಹಾಕಿ ತೆಂಗಿನಕಾಯಿನ ಹಾಕಿಟ್ಕೊಂಡಿದೀನಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ ತೆಂಗಿನಕಾಯಿ. ಬಿಕಾಸ್ ಒಂದ್ಸರಿ ನಾನು ತೆಂಗಿನಕಾಯಿನ ಒಡೆದ್ರೆ ತುಂಬಾ ಜಾಸ್ತಿ ಯೂಸ್ ಆಗೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಈ ರೀತಿ ಸ್ಟೋರ್ ಮಾಡ್ತೀನಿ. ಈ ರೀತಿ ಸ್ಟೋರ್ ಮಾಡೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ ತೆಂಗಿನಕಾಯಿ. ಇದ್ರಲ್ಲಿ ವಾಟರ್ ಏನು ಹಾಕಿರ್ತೀರಲ್ಲ ಅದ್ರಲ್ಲಿ ನೀವು ಒನ್ ಡೇ ಬಿಟ್ಟು ಒನ್ ಡೇ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅದು ಸ್ಮೆಲ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣ ಒಂದಿನ ಬಿಟ್ಟು ಒಂದಿನ ನಾನು ಇದರಲ್ಲಿ ವಾಟರ್ ಚೇಂಜ್ ಮಾಡ್ಕೊಂಡು ಈ ಕೊಕೊನಟ್ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದಾದ್ಮೇಲೆ ಕೆಳಗಡೆ ನಾನು ಎಗ್ ಟ್ರೇನ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ನಾನು ಈ ರೀತಿ 3 ಬಾಕ್ಸ್ಗಳನ್ನ ಸ್ಟೋರ್ ಮಾಡಿದ್ದೀನಿ. ಈ ಬಾಕ್ಸ್ ಅಂತೂ ನಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ನಾನು ಈ ಬಾಕ್ಸ್ ನಾನು ಅಮೆಝಾನ್ ಇಂದ ಆರ್ಡರ್ ಮಾಡಿದ್ದು. ಪ್ಯಾಕ್ ಆಫ್ 3 ಬಂದು ನನಗೆ ಅಮೌಂಟ್ ಅಷ್ಟು ನೆನಪಿಲ್ಲ. ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬಹುದು. ಈ ಬಾಕ್ಸ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನನಗೆ ಇದು ಸ್ಪೇಸ್ ನನಗೆ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ತಗೊಂಡೆ. ಆಮೇಲೆ ಏನಾದರೂ ಹಾಕಿದ್ರೆ ಎತ್ಕೊಳ್ಳೋದಕ್ಕೂ ಕೂಡ ತುಂಬಾ ಈಸಿ ಆಗಿದೆ. ಸೊ ಅದಕ್ಕೆ ಇದನ್ನ ನಾನು ತಗೊಂಡಿದ್ದು. ನೋಡಿ ಈ ರೀತಿ ಕೆಳಗಡೆ ಒಂದು ಟಿಶ್ಯೂ ಹಾಕಿ ನಂತರ ಹಸಿಮೆಣಸಿನಕಾಯಿನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಅದ್ರ ಮೇಲೆ ಒಂದು ಟಿಶ್ಯೂನ ಹಾಕೊಂಡು ಇದನ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೀವು ಏನು ಸ್ಟೋರ್ ಮಾಡಿರ್ತೀರಲ್ಲ, ನಾನು ಇದ್ರಲ್ಲಿ ಕೊತ್ತಂಬರಿ, ಹಸಿಮೆಣಸಿನಕಾಯಿ ಹಾಗೂ ಕರಿಬೇವು ಸೊಪ್ಪನ್ನ ಹಾಕೊಳ್ಳೋದಕ್ಕೆ ಈ ಬಾಕ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿರುತ್ತೆ. ಆಕ್ಚುಲಿ ಬಾಕ್ಸು ತುಂಬಾ ಯೂಸ್ಫುಲ್, ತುಂಬಾ ಚೆನ್ನಾಗಿದೆ ಕೂಡ. ಇದು ಹೇಗಿದೆ ಒಳಗಡೆ ಅಂತ ಇನ್ನೊಂದು ಬಾಕ್ಸಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನೆಕ್ಸ್ಟ್ ನಾನು ಇದರಲ್ಲಿ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಕೆಳಗಡೆ ಒಂದು ಟಿಶ್ಯೂ ಹಾಕಿ ನಂತರ ಕೊತ್ತಂಬರಿ ಸೊಪ್ಪನ್ನ ಬಿಟ್ಟಿಡ್ಸ್ಕೊಂಡಿದ್ದೀನಿ. ಅದಾದ್ಮೇಲೆ ಒಂದು ಟಿಶ್ಯೂ ಹಾಕಿ ಸ್ಟೋರ್ ಮಾಡ್ತೀನಿ. ಈಗ ಮಾಡೋದ್ರಿಂದ ನೀವು ಏನು ಸ್ಟೋರ್ ಮಾಡ್ತೀರಾ ಅದೆಲ್ಲ ತುಂಬಾ ಫ್ರೆಶ್ ಆಗಿರುತ್ತೆ. ನೋಡಿ ಬಾಕ್ಸ್ ನಿಮಗೆ ಈ ರೀತಿ ಬರುತ್ತೆ. ಒಳಗಡೆ ಈ ರೀತಿ ಒಂದು ಪ್ಲೇಟ್ ಕೊಟ್ಟಿರ್ತಾರೆ. ಅದನ್ನ ಹಾಕ್ಬಿಟ್ಟು ನೀವು ಒಂದು ಟಿಶ್ಯೂ ಹಾಕಿ ಸ್ಟೋರ್ ಮಾಡೋದ್ರಿಂದ ಅಕಸ್ಮಾತ್ ಏನಾದರೂ ಅದರಲ್ಲಿ ವಾಟರ್ ಬಿಟ್ಕೊಳ್ತು ಅಂತಂದ್ರೂ ಆ ವಾಟರು ಕೆಳಗಡೆ ಹೋಗ್ಬಿಡುತ್ತೆ. ಸೊ ಏನು ನೀವು ಥಿಂಗ್ಸ್ ಇಟ್ಟಿರ್ತೀರಲ್ಲ ಅದಕ್ಕೆ ವಾಟರ್ ಅಲ್ಲೇ ಇದ್ದು ಕೊಳೆಯುವಂಥ ಚಾನ್ಸಸ್ ತುಂಬಾ ಕಡಿಮೆ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಬಾಕ್ಸ್. ನೀವು ಕೂಡ ಇದನ್ನ ನೀವು ಟ್ರೈ ಮಾಡಬಹುದು. ನೋಡಿ ಈ ಬಾಕ್ಸ್ ಒಳಗಡೆ ಈ ರೀತಿ ಪ್ಲೇಟ್ ಹಾಕಿ ನಂತರ ಒಂದು ಟಿಶ್ಯೂನ ಹಾಕೊಂಡಿರ್ತೀನಿ. ಅದಾದ್ಮೇಲೆ ನೋಡಿ ಈಗ ಕೊತ್ತಂಬರಿನ ಹಾಕೊಂಡು ಅದಾದ್ಮೇಲೆ ಒಂದು ಟಿಶ್ಯೂನ ಹಾಕೊಂಡು ಸ್ಟೋರ್ ಮಾಡ್ತೀನಿ. ನಾವು ಫ್ರಿಜ್ನ ಯೂಸ್ ಮಾಡೋದೇ ಏನು ವೆಜಿಟೇಬಲ್ಸ್ ಹಾಳಾಗಬಾರ್ದು ಅಂತ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ತುಂಬಾ ಲಾಂಗ್ ಟೈಮ್ ಇಟ್ಬಿಟ್ಟಾಗ ಅಲ್ಲೂ ಕೂಡ ಕೊಳ್ತೋಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಈ ರೀತಿ ನೀವು ಮಾಡೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ, ಕೊಳೆಯುವಂಥ ಚಾನ್ಸಸ್ ತುಂಬಾ ಕಡಿಮೆ ಅಂತಾನೆ ಹೇಳ್ಬಹುದು. ಒಂದರಲ್ಲಿ ಹಸಿಮೆಣಸಿನಕಾಯಿ, ಇನ್ನೊಂದರಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ಇನ್ನೊಂದರಲ್ಲಿ ನಾನು ಕರಿಬೇವು ಸೊಪ್ಪನ್ನ ಹಾಕಿಟ್ಕೊಂಡಿದ್ದೀನಿ. ನೋಡಿ ಬಾಕ್ಸಲ್ಲಿ ಈ ರೀತಿ ಬಿಡಿಸಿ ಇಟ್ಕೊಂಡು ಕೆಳಗಡೆ ಒಂದು ಟಿಶ್ಯೂ ಹಾಕಿರ್ತೀನಿ. ಅದಾದ್ಮೇಲೆ ಕರಿಬೇವು ಸೊಪ್ಪು ಹಾಕಿ ಅದ್ರ ಮೇಲೆ ನಾನು ಈ ರೀತಿ ಒಂದು ಟಿಶ್ಯೂ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಬ್ರಾಡ್ ಆಗಿರೋದ್ರಿಂದ ನಾವು ಎತ್ಕೊಳ್ಳೋದಕ್ಕೆ ಹಾಕೋದಕ್ಕೂ ಕೂಡ ತುಂಬಾ ಈಸಿ ಆಗಿರುತ್ತೆ. ಸೊ ಅಡುಗೆ ಮಾಡುವಂತ ಬಿಸಿನಲ್ಲಿ ಕ್ವಿಕ್ ಆಗಿ ಎತ್ಕೊಳ್ಳೋದಕ್ಕೆ ನಾವು ಆಲ್ಮೋಸ್ಟ್ ಪ್ರಿಫರ್ ಮಾಡ್ತೀವಿ. ಯಾರಿಗೆಲ್ಲ ಫ್ರಿಜ್ ನ ಆರ್ಗನೈಸ್ಡ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೋ ಅಂಥವ್ರು ಈ ರೀತಿ ಬಾಕ್ಸ್ಗಳನ್ನ ತಗೊಳ್ಳಿ ಅಂತ ಸಜೆಸ್ಟ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ರೋನಲ್ಲಿ ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಸ್ಕೆಟ್ ಅಲ್ಲಿ ಟೊಮ್ಯಾಟೊಗಳನ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಟೊಮ್ಯಾಟೊ ಕೂಡ ನಾನು ಡೈಲಿ ಯೂಸ್ ಮಾಡ್ತಾ ಇರ್ತೀನಿ. ಸೊ ಆ ಕಾರಣಕ್ಕೆ ನಾನು ಲಂಸಮ್ ಆಗಿ ತಂದು ಇಟ್ಕೊಂಡಿರ್ತೀನಿ. ಟೊಮ್ಯಾಟೊ ಆದಮೇಲೆ ಇದ್ರ ಪಕ್ಕ ಒಂದು ಸ್ಮಾಲ್ ಟ್ರೇ ಬರುತ್ತೆ, ನಿಮಗೆ ನಾರ್ಮಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ ಅಥವಾ ಮಾಲ್ಗಳಲ್ಲಿ ನಿಮಗೆ ಸಿಗುತ್ತೆ. ಆ ಒಂದು ಟ್ರೇನಲ್ಲಿ ಈ ರೀತಿ ಶುಂಠಿನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಶುಂಠಿನ ಯಾವುದಾದ್ರೂ ಕ್ಯಾಪ್ ಇರುತ್ತಲ್ಲ ಅಂಥ ಬಾಕ್ಸಲ್ಲಿ ಹಾಕಿಡಕ್ಕೆ ಹೋಗಬೇಡಿ. ಏನಕ್ಕಂದರೆ ಒಳಗಡೆ ಕೊಳ್ತೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ಓಪನ್ ಇರುವಂಥ ಟ್ರೇಗಳಲ್ಲಿ ಇಟ್ಕೊಳ್ಳೋದ್ರಿಂದ ಶುಂಠಿ ಫ್ರೆಶ್ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನು ಇಲ್ಲಿ ಥಮ್ಸ್ ಅಪ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಏನಾದರೂ ಔಟ್ಸೈಡ್ ಫುಡ್ ತಿಂದಾಗ ಆಗಿರಬಹುದು ಅಥವಾ ಪಿಜ್ಜಾ, ಬರ್ಗರ್ ಅದೆಲ್ಲ ತಿಂದಾಗ ಥಮ್ಸ್ ಅಪ್ ಕುಡಿದಿಲ್ಲ ಅಂದರೆ ಅದು ಸಮಾಧಾನನೇ ಅನಿಸಲ್ಲ. ಸೊ ಆ ಕಾರಣಕ್ಕೆ ನಾನು ಈ ರೀತಿ ಸ್ಮಾಲ್ ಸೈಜ್ ಥಮ್ಸ್ ಅಪ್ಗಳನ್ನ ಸ್ಟೋರ್ ಮಾಡಿದ್ದೀನಿ. ದೊಡ್ಡ ಸೈಜ್ದಾಯಿತು ಅಂತಂದರೆ ಒಂದ್ಸರಿ ಓಪನ್ ಮಾಡಾದ್ಮೇಲೆ ಅದು ಖಾಲಿ ಮಾಡಿಬಿಡ್ಬೇಕಿಲ್ಲ ಅಂದರೆ ಅದ್ರಲ್ಲಿ ಗ್ಯಾಸ್ ಹೋಗ್ಬಿಡುತ್ತೆ. ಸೊ ಆ ಕಾರಣ ಇದೊಂದು ಬೆಸ್ಟ್ ಟಿಪ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಾದರೂ ನಿಮಗೂ ಥಮ್ಸ್ ಅಪ್ ಕುಡಿಯುವಂಥ ಹ್ಯಾಬಿಟ್ ಇದ್ದರೆ ಅಂಥವ್ರು ಈ ರೀತಿ ಚಿಕ್ಕ ಚಿಕ್ಕದು ಯೂಸ್ ಮಾಡೋದು ತುಂಬ ಬೆಸ್ಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ನಾನು ಕೆಳಗಡೆ ಏನಾದರೂ ಲೆಫ್ಟ್ ಓವರ್ಸ್ ಫುಡ್ಗಳಿದ್ರೆ ಅದನ್ನ ಸ್ಟೋರ್ ಮಾಡೋದಕ್ಕೆ ಅಂತ ನಾನು ಜಾಗ ಮಾಡ್ತೀನಿ. ಯಾವಾಗಲೂ ಫುಡ್ಗಳು ನಮಗೆ ಮಿಕ್ಕೋದಿಲ್ಲ. ಬಿಕಾಸ್ ನಾನು ಒಂದೊತ್ತಿಗೆ ಏನು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ, ಉಳಿಸೋ ಥರ ಮಾಡ್ಕೊಳ್ಳೋದಿಲ್ಲ. ಬಟ್ ಸಮ್ಟೈಮ್ಸು ಉಳಿದಾಗ ಅದನ್ನ ಇಡೋದಕ್ಕೆ ಅಂತ ಇಲ್ಲಿ ಜಾಗನ ಮಾಡ್ಕೊಂಡಿದ್ದೀನಿ. ಫಸ್ಟು ಇಲ್ಲಿ ವಾಂಗಿಭಾತ್ ಗೊಜ್ಜು ಹಾಗೂ ಪುಳಿಯೋಗರೆ ಗೊಜ್ಜನ್ನ ಮಾಡಿಟ್ಕೊಂಡಿದ್ದೆ, ಅದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ.
ಅದಾದ ನಂತರ ನೋಡಿ, ಏನಾದರೂ ಕೆಲವು ಸ್ವಲ್ಪ ಮಿಕ್ಬಿಡುತ್ತಲ್ಲ, ಅಂಥ ಟೈಮಲ್ಲಿ ಅದಕ್ಕೆ ಕ್ಯಾಪ್ ಇರೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಕ್ಯಾಪ್ಸ್ಗಳು ತುಂಬ ಯೂಸ್ ಆಗುತ್ತೆ. ನಾನು ಇದನ್ನು ಅಮೆಝಾನಲ್ಲಿ ಆರ್ಡರ್ ಮಾಡಿದ್ದು. ಯಾರಿಗೆಲ್ಲ ಇದು ಬೇಕು ಅಂತ ಅನ್ಸುತ್ತೋ ಅಂಥವ್ರಿಗೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಬಹುದು. ಈ ಪ್ರಾಡಕ್ಟು ಕೂಡ ನಂಗೆ ತುಂಬ ಯೂಸ್ ಆಗಿದೆ, ತುಂಬ ಇಷ್ಟ ಕೂಡ. ಏನಕ್ಕಂದರೆ ಈ ರೀತಿ ಯಾವುದಾದ್ರೂ ಕ್ಯಾಪ್ ಇಲ್ಲ ಅನ್ನೋವಂಥ ಬಾಕ್ಸ್ಗಳಿಗೆ ಇದನ್ನು ನೀಟಾಗಿ ನೋಡಿ ಹಾಕ್ಬಿಟ್ಟು ಕವರ್ ಮಾಡಿದ್ರೆ ನೀಟಾಗಿ ಕವರ್ ಆಗುತ್ತೆ. ಅಷ್ಟೇ ಅಲ್ಲ, ಇದು ಯಾವುದೇ ರೀತಿ ಲೀಕ್ ಕೂಡ ಆಗೋದಿಲ್ಲ. ಇದು ಒಂದೇ ಅಲ್ಲ, ಇದರಲ್ಲಿ ಸೈಜ್ಗಳು ಚಿಕ್ಕದಿಂದ ದೊಡ್ಡದವರೆಗೂ ಸೈಜ್ಗಳಿದೆ. ಅದು ನಮಗೆ ಯಾವ ಬೌಲ್ಗೆ ಸೈಜ್ ಬೇಕು ಅದನ್ನು ಹಾಕ್ಕೊಳ್ಬಹುದು. ನಿಮ್ಗೆ ಅದನ್ನು ನಾನು ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ. ಕೂಡ ತುಂಬ ಯೂಸ್ ಆಗುತ್ತೆ ನಮ್ಮ ಫ್ರಿಜ್ಜಿನಲ್ಲಿ ಯಾವುದೇ ರೀತಿಯಾದಂತಹ ಫುಡ್ನ ಸ್ಟೋರ್ ಮಾಡೋದಕ್ಕೆ. ಅದಾದಮೇಲೆ ನಾನು ರಾಗಿ ಹಿಟ್ಟಿಂದ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ದೋಸೆ ಹಿಟ್ಟು ಅಷ್ಟೇ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಈ ರಾಗಿದೇ ಆಗಿರಬಹುದು ಅಥವಾ ಇಡ್ಲಿದಾಗಿರಬಹುದು ಅಥವಾ ನಾರ್ಮಲ್ ದೋಸೆ ಅಥವಾ ರವಾ ದೋಸೆ. ಈಗ ಇದು ಖಾಲಿ ಆಯಿತು ಅಂತಂದರೆ ನೆಕ್ಸ್ಟು ಇಡ್ಲಿಗೆ ಹಾಕ್ಕೊಳ್ತೀನಿ. ಇಡ್ಲಿ ಖಾಲಿ ಆಯಿತು ಅಂದರೆ ರವಾ ದೋಸೆ ಬ್ಯಾಟರು. ಈ ರೀತಿ ಯಾವುದಾದ್ರೂ ಒಂದು ಬ್ಯಾಟರ್ನ ನಾನು ರೆಡಿ ಇಟ್ಟಿರ್ತೀನಿ. ಆ್ಯಕ್ಚುಲಿ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಜಾಸ್ತಿ ನಮ್ಮ ಮನೇಲಿ ರಾಗಿ ಹಿಟ್ಟಿದ್ದೇನೆ ಬ್ಯಾಟರ್ ಇರೋದು. ಏನಕ್ಕಂದರೆ ರಾಗಿ ನಮ್ಮ ಬಾಡಿಗೆ ತುಂಬ ಇಂಪಾರ್ಟೆಂಟು. ನಾವೇನೋ ಮುದ್ದೆನ ಡೈರೆಕ್ಟಾಗಿ ತಿನ್ಬಿಡ್ತೀವಿ, ಆದರೆ ಮಕ್ಕಳು ಸಮ್ಟೈಮ್ಸ್ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ರಾಗಿ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ದೋಸೆ ಹಾಕ್ಕೊಟ್ಬಿಡ್ಬಹುದು. ನಾನು ಆ್ಯಕ್ಚುಲಿ ದಿನದಲ್ಲಿ ಒಂದೊತ್ತು ರಾಗಿನ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ನನ್ನ ಫುಡ್ ರೊಟೀನಲ್ಲಿ ಒಂದೊತ್ತು ರಾಗಿ ಐಟಮ್ ಅಂತೂ ಇದ್ದೇ ಇರುತ್ತೆ. ಸೊ ಆ ಕಾರಣ ದಿನದಲ್ಲಿ ಒಂದೊತ್ತು ಮುದ್ದೆ ಮಿಸ್ ಆಯಿತು ಅಂತಂದರೆ ಈ ರೀತಿ ರಾಗಿ ಹಿಟ್ಟಿಂದ ಮಾಡ್ಕೊಂಡಿರುವಂಥ ಬ್ಯಾಟರಿಂದ ದೋಸೆನ ಹಾಕ್ಕೊಂಡು ತಿನ್ಕೊತೀನಿ. ಸೊ ಆ ಕಾರಣಕ್ಕೆ ನಮ್ಮ ಮನೇಲಿ ಯಾವಾಗ್ಲೂ ಈ ರಾಗಿ ಬ್ಯಾಟರ್ ಏನಿದೆ ಅದನ್ನ ಇದ್ದೇ ಇರುತ್ತೆ. ಇದ್ರದ್ದು ಕೂಡ ರೆಸಿಪಿನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ನೀವು ನೋಡ್ಕೊಳ್ಬಹುದು. ಅದಾದಮೇಲೆ ನೋಡಿ, ನಾನು ಈ ರೀತಿ ಒಂದು ಆಗಲೇ ಶುಂಠಿನ ಹಾಕಿಟ್ಕೊಂಡಿದ್ದಲ್ಲ, ಅದೇ ರೀತಿ ಸ್ವಲ್ಪ ದೊಡ್ಡ ಸೈಜ್ ಒಂದು ಟ್ರೇನ ತೊಗೊಂಡಿದ್ದೀನಿ. ಇದ್ರೊಳಗಡೆ ನಾನು ಕೆಚಪ್ಗಳಾಗಿರಬಹುದು. ಈಗ ನೋಡಿ, ಇದರಲ್ಲಿ ಬಾರ್ಬಿಕ್ಯೂ ಸಾಸು, ಸೀಜ್ವಾನ್ ಸಾಸು, ಚಿಲ್ಲಿ ಸಾಸು, ವಿನಿಗರು, ಮಯೋನೀಸು, ಪೀನಟ್ ಬಟರು, ಹಾಗೆ ಜಾಮ್ ಇಂಥದ್ದೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದರಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಗೂ ಮಿಕ್ಸ್ಡ್ ಹರ್ಬ್ಸ್ನ ಸ್ಟೋರ್ ಮಾಡಿದ್ದೀನಿ. ಯಾಕಂದರೆ ನಾನು ಡೈಲಿ ಒಂದೊತ್ತು ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ನ ತಗೊಳ್ತೀನಿ. ಈಗ ವೆಜಿಟೇಬಲ್ಸ್ನು ಕೂಡ ನಾನು ಸ್ಟೀಮ್ ಮಾಡಿ ಅದಕ್ಕೆ ಈ ಚಿಲ್ಲಿ ಫ್ಲೇಕ್ಸ್ ಅಥವಾ ಈ ಮಿಕ್ಸ್ಡ್ ಹರ್ಬ್ಸ್ನ ಹಾಕೊಂಡು ತಿನ್ನೋದ್ರಿಂದ ಟೇಸ್ಟ್ ಸೂಪರ್ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಈ ಎರಡು ಐಟಮ್ ಕೂಡ ನನ್ನ ಫ್ರಿಜ್ಜಲ್ಲಿ ಯಾವಾಗಲೂ ಇರುತ್ತೆ. ನೆಕ್ಸ್ಟು ನೋಡಿ, ನಾನು ಈ ರೀತಿ ಒಂದು ಸ್ಮಾಲ್ ಬಾಕ್ಸಲ್ಲಿ ಹುಣಸೆಹಣ್ಣು ರಸನ ಹಾಕಿಟ್ಕೊಂಡಿದ್ದೀನಿ. ಇದು ಕೂಡ ನಿಮ್ಗೊಂದು ಬೆಸ್ಟ್ ಟಿಪ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಹುಣಸೆಹಣ್ಣು ರಸನ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಫುಡ್ಡು ಮಾಡೋಂಥ ಟೈಮು ಸೇವ್ ಆಗುತ್ತೆ. ತುಂಬ ಕ್ವಿಕ್ಕಾಗಿ ಫುಡ್ನ ನಾವು ಪ್ರಿಪೇರ್ ಮಾಡ್ಕೊಳ್ಬಹುದು. ಹಾಗಂತ ತುಂಬ ಜಾಸ್ತಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದ್ಸರಿ ಹುಣಸೆಹಣ್ಣು ರಸನ ಮಾಡಿಟ್ಕೊಂಡ್ರೆ 1 ವೀಕ್ ಒಳಗಡೆ ಮುಗಿಸ್ಕೊಳ್ಬೇಕು. ಇಲ್ಲಿ 1 ವೀಕ್ಗಿಂತ ಜಾಸ್ತಿ ಇಟ್ಟರೆ ಅದು ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣಕ್ಕೆ ನಾನು ಒಂದು ಸ್ಮಾಲ್ ಬಾಕ್ಸಲ್ಲಿ ಮಾಡ್ಕೊಂಡಿದ್ದೀನಿ. ಅಂದರೆ 1 ವೀಕಲ್ಲಿ ಏನಾದರೂ ಸಾಂಬಾರ್ಗಾಗಿರ್ಬೋದು, ಕರಿಗಾಗಿರ್ಬೋದು, ಏನಕ್ಕಾದ್ರೂ ಬೇಕಾಯ್ತು ಅಂತಂದ್ರೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಟ್ಕೊಂಡಿರ್ತೀನಿ. ಇದ್ರ ಕೆಳಗಡೆ ನಾನು ಫ್ರೂಟ್ಸ್ಗಳನ್ನ ಸ್ಟೋರ್ ಮಾಡಿಟ್ಟಿದ್ದೀನಿ. ಹಾಗೇನೆ ನಾನು ನಿಮಗೆ ತೋರಿಸಿದ್ದೆ ನೈಟ್ ಕ್ರೀಮ್ ಬಗ್ಗೆ ಹಾಗೂ ಕೆಲವು ಲಿಪ್ ಸ್ಕ್ರಬ್ಗಳ ಬಗ್ಗೆ, ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಕೂಡ ಯಾರಾದ್ರೂ ವಿಡಿಯೋ ಮಿಸ್ ಮಾಡಿದ್ರೆ ಅದರದ್ದು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬಹುದು. ಈ ಫ್ರೂಟ್ಸ್ ನಾನು ನಿಮ್ಗೆ ಹೇಳಿದಾಗೆ ನಾನು ದಿನದಲ್ಲಿ ಒಂದೊತ್ತು ಬ್ರೇಕ್ಫಾಸ್ಟ್ಗಾಗಿರ್ಬೋದು ಅಥವಾ ಡಿನ್ನರ್ಗಾಗಿರ್ಬಹುದು ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್ನ ಮಾತ್ರ ತಗೊಳ್ತೀನಿ. ಸೊ ಆ ಕಾರಣಕ್ಕೆ ಫ್ರೂಟ್ಸ್ನು ಕೂಡ ನಾನು ಯಾವಾಗಲೂ ಸ್ಟೋರ್ ಮಾಡಿರ್ತೀನಿ. ನೆಕ್ಸ್ಟು ಅದಾದಮೇಲೆ ವೆಜಿಟೇಬಲ್ಸ್ಗಳನ್ನ ಸ್ಟೋರ್ ಮಾಡಿದ್ದೀನಿ. ಇದರಲ್ಲಿ ವೆಜಿಟೇಬಲ್ಸ್ನ ನೋಡಿ, ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ನ ಫುಲ್ಲು ಏರ್ ಔಟ್ನ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿ ನೋಡಿ, ಮೇಲ್ಗಡೆ ಜಿಪ್ ಇದೆ ಅಲ್ವಾ, ಜಿಪ್ ಲಾಕ್ ಇರುತ್ತಲ್ಲ, ಅಂಥದ್ದನ್ನ ಕವರ್ ಒಳಗಡೆ ವೆಜಿಟೇಬಲ್ಸ್ನ ಹಾಕಿ ಅದರಲ್ಲಿರೋ ಏರೆಲ್ಲ ತೆಗೆದು ಸ್ಟೋರ್ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ, ತುಂಬ ಲಾಂಗ್ವರೆಗೂ ಫ್ರೆಶ್ ಆಗಿರುತ್ತೆ. ನೋಡಿ, ಅದೇ ರೀತಿ ನಾನು ಎಲ್ಲ ವೆಜಿಟೇಬಲ್ಸ್ನು ಒಂದೊಂದು ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ತುಂಬ ಡೇಸ್ವರೆಗೂ ಇದು ಹಾಳಾಗೋದಿಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಇದು ಕೂಡ ನಿಮ್ಗೊಂದು ಬೆಸ್ಟ್ ಟಿಪ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವೆಜಿಟೇಬಲ್ಸ್ನ ಡೈರೆಕ್ಟಾಗಿ ಹಾಕೋದಾಗಿರ್ಬೋದು ಅಥವಾ ಓಪನ್ ಇರುವಂಥ ಬ್ಯಾಗ್ಗಳಲ್ಲಿ ಹಾಕಿಡೋದ್ರಿಂದ ಅದರಲ್ಲಿ ವಾಟರ್ಗಳು ಬಿಟ್ಕೊಂಡು ಕೊಳ್ತೋಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೆ ನೀವು ಈ ರೀತಿ ಒಂದು ಜಿಪ್ ಲಾಕ್ ಇರುವಂಥ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡಿ ವೆಜಿಟೇಬಲ್ಸ್ನ ಸ್ಟೋರ್ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಳಗಡೆ ಕೂಡ ಹೇಳಿದೆಲ್ಲ ಕಂಪ್ಲೀಟ್ ಆಗಿದೆ. ಆ್ಯಕ್ಚುಲಿ ನಮ್ಮ ಫ್ರಿಜ್ಜಲ್ಲಿ ಮೇಲ್ಗಡೆ ಫ್ರಿಜ್ ಪೋರ್ಷನ್ನು, ಕೆಳಗಡೆ ನಮಗೆ ಫ್ರೀಸರ್ ಕೊಟ್ಟಿದ್ದಾರೆ. ಈಗ ಫ್ರೀಸರಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ.
ನೋಡಿ ಫ್ರೀಸರಲ್ಲಿ ನಾನು ಅಷ್ಟೊಂದು ಜಾಸ್ತಿ ಏನು ಇಟ್ಟಿಲ್ಲ. ನಾನು ಐಸ್ ಕ್ಯೂಬ್ದು ಇಲ್ಲಿ ಟ್ರೇ ಇದೆ, ಇದರಲ್ಲಿ ಐಸ್ ಕ್ಯೂಬ್ನ ಮಾಡಿ ಇಟ್ಕೊಂಡಿರ್ತೀನಿ. ಬಿಕಾಸ್ ನಮ್ಮ ಸ್ಕಿನ್ಗೆ, ಫೇಸ್ ಸ್ಕಿನ್ಗೆ ಐಸ್ ಕ್ಯೂಬು ತುಂಬ ಒಳ್ಳೆಯದು. ನಾನು ವೀಕ್ಲಿ ಒನ್ಸ್ ಅಂತ ಟ್ವೈಸು ಐಸ್ ಕ್ಯೂಬ್ನ ಯೂಸ್ ಮಾಡಿ ಫೇಸ್ಗೆ ಏನಾದರೂ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಜಸ್ಟ್ ಐಸ್ ಕ್ಯೂಬ್ನ ತೊಗೊಂಡು ಸ್ಕ್ರಬ್ ಮಾಡ್ಕೊಳ್ಳೋ ರೀತಿ ಮಾಡ್ತಾ ಇರ್ತೀನಿ. ಸೊ ಐಸ್ ಕ್ಯೂಬ್ನು ಕೂಡ ಯಾವಾಗಲೂ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಕೆಳಗಡೆ ನಾನು ಸ್ವೀಟ್ ಕಾರ್ನ ಸ್ಟೋರ್ ಮಾಡಿದ್ದೀನಿ. ಇದು ಕೂಡ ಒಂದು ಪ್ಲಾಸ್ಟಿಕ್ ಕವರಲ್ಲಿ, ಜಿಪ್ಲಾಕ್ ಇರೋವಂಥ ಪ್ಲಾಸ್ಟಿಕ್ ಕವರಲ್ಲಿ ಏರ್ನ ತೆಗೆದು ಇಡೋದ್ರಿಂದ ಇದು ಕೂಡ ತುಂಬ ಡೇಸ್ ಇರುತ್ತೆ, ಯಾವುದೇ ರೀತಿ ಹಾಳಾಗೋದಿಲ್ಲ. ಅದಾದಮೇಲೆ ಬಟಾಣಿನ ಇಟ್ಕೊಂಡಿದ್ದೀನಿ. ಇದು ಕೂಡ ನಾನೇನಾದರೂ ವೆಜ್ ಸಲಾಡ್ ಮಾಡಿದಾಗ ಅಥವಾ ಪಲಾವ್ ಎಲ್ಲ ಮಾಡಿದಾಗ ತುಂಬ ಯೂಸ್ ಮಾಡ್ತೀನಿ. ಸೊ ಆ ಕಾರಣಕ್ಕೆ ಇದನ್ನು ಕೂಡ ನಾನು ಯಾವಾಗಲೂ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಈ ಫ್ರೀಸರ್ ಡೋರಲ್ಲಿ ನಾನು ಏನೂ ಸ್ಟೋರ್ ಮಾಡಿಲ್ಲ. ನೋಡಿ ನಾನು ಆಗಲೇ ಹೇಳಿದ್ನಲ್ಲ ಕ್ಯಾಪ್ಸ್ ಅಂತ, ಯಾವುದಾದ್ರೂ ಬೌಲ್ಗೆ ಕ್ಯಾಪ್ ಹಾಕೋ ರೀತಿ, ಅದು ನೋಡಿ ಅಲ್ಲೊಂದು ಸೈಜ್ ಇತ್ತಲ್ಲ, ಅದಾದಮೇಲೆ ಸುಮಾರು 5 ಪೀಸ್ ಬರುತ್ತೆ ನಿಮಗೆ. ಇದು ತುಂಬ ಯೂಸ್ಫುಲ್ಲು. ನೋಡಿ ದೊಡ್ಡದೇನಾದರೂ ಬೌಲ್ ಇದ್ದರೆ ಅದಕ್ಕೂ ಕೂಡ ಕವರ್ ಮಾಡಬಹುದು. ಸೈಜ್ಗಳು ಡಿಫ್ರೆನ್ಸ್ ಇದೆ, ತುಂಬ ಯೂಸ್ ಆಗುತ್ತೆ ಇದು ಕೂಡ. ಬಿಕಾಸ್ ಏನಂದರೆ ನಾನು ಹೇಳೋ ಪ್ರಕಾರ ಫ್ರಿಜ್ಜಲ್ಲಿ ನೀವು ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಐಟಮ್ಗಳ ಬೌಲ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಅಂಥ ಟೈಮಲ್ಲಿ ಕೆಲವೊಂದಕ್ಕೆ ಲಿಡ್ ಇರೋದಿಲ್ವಲ್ಲ, ಆಗ ಇದನ್ನು ಕ್ಲೋಸ್ ಮಾಡಿ ಇಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಫ್ರಿಜ್ ಒಳಗಡೆ ಇಡೋದಕ್ಕೆ ಇದೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಫ್ರಿಜ್ ಒಳಗಡೆ ನೀವೇನಾದರೂ ಥಿಂಗ್ಸ್ನ ಸ್ಟೋರ್ ಮಾಡಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಕ್ಯಾಪ್ ಹಾಕ್ದೇನೆ ಸ್ಟೋರ್ ಮಾಡೋಕ್ಕೆ ಹೋಗಬಾರ್ದು. ಏನಾದರೂ ಒಂದು ಥಿಂಗ್ಸ್ನ ಇಡ್ತೀರಾ ಅಂತಂದರೆ, ಈಗ ಎಕ್ಸಾಂಪಲ್ ನೋಡಿ ಈ ಬೌಲ್ನ ನಾನು ಫುಡ್ ಹಾಕಿದ್ದೀನಿ, ಇದನ್ನ ಡೈರೆಕ್ಟಾಗಿ ಹೀಗೆ ಇಡಕ್ಕೆ ಹೋಗಬಾರ್ದು. ಸೊ ಆ ಕಾರಣಕ್ಕೆ ನೋಡಿ ಈ ರೀತಿ ಲಿಡ್ ಬರುತ್ತಲ್ಲ, ಅದನ್ನು ನೀಟಾಗಿ ಕವರ್ ಮಾಡಿ ಸ್ಟೋರ್ ಮಾಡ್ಕೊಳ್ಬಹುದು. ನೋಡಿ ತುಂಬ ಯೂಸ್ ಆಗುತ್ತೆ. ಬೇರೆ ದೊಡ್ಡ ಬೌಲ್ಗಾದರೆ ಒಂದು ಪ್ಲೇಟ್ಗಳನ್ನ ಮುಚ್ಚಿಟ್ಬಿಡ್ಬೋದು. ಆದರೆ ಈ ರೀತಿ ಸಣ್ಣ ಸಣ್ಣ ಕಪ್ಗಳಿಗೆ ಚಿಕ್ಕ ಸೈಜು ಪ್ಲೇಟ್ಗಳು ಇರೋದಿಲ್ಲ ಸಾಮಾನ್ಯವಾಗಿ. ಅಂಥ ಟೈಮಲ್ಲಿ ನೋಡಿ ಇದನ್ನು ಕವರ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ. ಇದು ಕೂಡ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಎಕ್ಸ್ಪ್ಲೇನ್ ಮಾಡಿದೆಲ್ಲ ಕಂಪ್ಲೀಟ್ ಆಗಿದೆ. ಈಗ ಫೈನಲ್ ಆಗಿ ಫ್ರಿಜ್ ಒಳಗಡೆ ನಾನು ಯಾವ ರೀತಿ ಆರ್ಗನೈಸ್ಡ್ ಆಗಿ ಇಟ್ಕೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಮ್ಮನೆ ಫ್ರಿಜ್ನ ಹೇಗೆ ಆರ್ಗನೈಸ್ ಆಗಿ ಇಟ್ಕೊಂಡಿದ್ದೀನಿ ಅಂತ. ನಾನು ತಿಳಿಸ್ಕೊಟ್ಟಂಥ ಕೆಲವು ಟಿಪ್ಸ್ಗಳು, ಐಡಿಯಾಸ್ಗಳು ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಫ್ರಿಜ್ಜು ಯಾವಾಗಲೂ ಕ್ಲೀನಾಗಿರಬೇಕು ಅಂತಂದರೆ ವಾರಕ್ಕೊಂದ್ಸರಿ ಮಿಸ್ ಮಾಡ್ತೀರಾ ನಾವು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಫ್ರಿಜ್ ಯಾವಾಗಲೂ ಕ್ಲೀನ್ ಆಗಿರುತ್ತೆ ಹಾಗೂ ಆರ್ಗನೈಸ್ಡ್ ಆಗಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ಗಳನ್ನ ನೀವು ನೋಡಬೇಕು ಅಂತಂದ್ರೆ ಮಿಸ್ ಮಾಡದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಮುಂದಿನ ನನ್ನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.